ಕಾಳ್ಮೆಣ್ಸು ಈ ಥರ ಹಣ್ಣು ಒಂದು 4 ಹಣ್ಣು ಮೇಲ್ಗಡೆ ಆಗಿಬಿಟ್ರೆ ಪೂರ್ತಿ ಇನ್ನೂ ತೆಗೆದ್ಬಿಡು. ಈಗ ಏನು ಮಾಡಿದ್ದಾರೆ ಅಂದರೆ ಫೈಬರ್ ದೋಟಿ ಬಂದ್ಬಿಟ್ಟಿದೆ. ಫೈಬರ್ ದೋಟಿ ಕೆಳಗಡೆ ನಿಂತ್ಕೊಂಡೇ ತೆಗಿತಾರೆ. ಈ ತೇಜಸ್ವಿ ಗಾಳ ಹಾಕಕ್ಕೆ ಬರ್ತಿದ್ರಲ್ಲ, ಇದೇ ಕೆರೆ ಇದು. ಈ ಡ್ರೈನೇಜು ಇವೆಲ್ಲ ಇರೋದ್ರಿಂದ ತೋಟ ಅಷ್ಟು ಲೆವೆಲ್ ಇರಲ್ಲ. ಈ ಬಯಲ್ನಾಡಲ್ಲಿ ನಿಮ್ಮ ಕಡೆ ಎಲ್ಲ ಇದ್ದ ಹಾಗೆ. ಆಮೇಲೆ ಬಹಳಷ್ಟು ಜನಕ್ಕೆ ಏನು ಗೊತ್ತಾ, ಲೆಕ್ಕನೇ ಬರೆಯಲ್ಲ. ಈಗ ನಾವು ಏನೇ ಮಾಡಿದ್ರು ಲೆಕ್ಕ ಬರೆದ್ರೆ ಮಾತ್ರ ಗೊತ್ತಾಗೋದು ಎಷ್ಟು ಹೋಯ್ತು ಎಷ್ಟು ಬಂತು ಅಂತ. ಈಗ ನಿಮ್ದೇ ಕಾಫಿ ತೋಟ ಇದೆ, ಒಂದು 6 ಎಕರೆ ಇದೆ ಅಷ್ಟೇ. ಇಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ ನಿತ್ಯವು ಅವತರಿಪ ಸತ್ಯಾವತಾರ. ಸುಲ್ದ ಮೇಲೆ ನಿಂತು ತೊಂದರೆ ಇಲ್ಲ. ಹೊರಗಡೆ ಸ್ಪಾಟ್ಸ್ ಅಂದ್ರೆ ನೆಕ್ಸ್ಟ್ ಸ್ಟೇಜಿಗೆ ಹೋಗಿದ್ದೆ. ಇನ್ನು ಸಿವಿಯರ್ ಆಯ್ತು ಅಂದ್ರೆ ಕಾಯಿ ಒಡೆದೋಗುತ್ತಲ್ಲೇ, ಅಲ್ಲೇ ಹೋಲ್ಬಿಟ್ಬಿಡುತ್ತೆ. ಇಟ್ಸ್ ಆಫ್ ನೋ ಯೂಸ್. ಹೊಡೆದ್ಬಿಟ್ರೆ ತೋಟದಲ್ಲಿ ಬಿದ್ದಿದೆ ಸುಮಾರು ಸೇರ್ಕಲ್ಲ. ಈಗ ಇದು ಗಿಡದಲ್ಲಿರೋಂಥದ್ದು, ನೀವು ಅಲ್ಲಿ ಒಣಗಾಕಿದ್ದೀರಾ ನಿಮ್ಮ ಮನೆ ಮುಂದೆ? ಇದನ್ನ ಬಿಡಿಸ್ತೀವಿ. ಇದನ್ನ ಬಿಡಿಸ್ತೀರಾ? ಬಿಡಿಸಿದ್ಮೇಲೆ ಒಳಗಡೆ ಅಡಿಕೆ ಸಿಗತ್ತೆ, ಅದನ್ನ ಬೇಯಿಸ್ತೀವಿ. ಬಣ್ಣ ಕಟ್ಟೋದು ಅಂತೀವಲ್ಲ, ಅದಕ್ಕೊಂದು ನ್ಯಾಚುರಲ್ ಕಲರ್ ಹಾಕ್ತಿವಿ. ಅದೇ ನೇರಳೆ ಗಿಡ, ನೇರಳೆ ಮರದ್ದು ತಿಪ್ಪೆ ಹಾಕಿ ಅದ್ರದ್ದು ಬಣ್ಣ ಹಾಕಿ ಒಂದು 3 hours ಬೇಯಿಸ್ತಾರೆ. ಆಮೇಲೆ ಒಣಗಾಕತ್ತು. ದೆನ್ ಸೇಲ್. 7 ದಿನ ಒಣಗಿಸ್ಬೇಕು ಅದನ್ನ. 7 ದಿನ ನಾವು 7 ದಿನ ಒಣಗಿಸ್ತೀವಿ. ಕೆಲವ್ರು ಬೇಗ ಕೊಡ್ತಾರೆ, ಬಟ್ 7 ದಿನ ಒಳ್ಳೇದು. ಒಣಗಿಸಿದ್ರೆ ಒಣಗಿಸಿ ಮಾರ್ಕೆಟ್ಗೆ ಹಾಕ್ತೀರಿ. ಸೂಪರ್, ವೆರಿ ನೈಸ್. ಕುಡಿ ಒಂದು ಇಟ್ಕೊಂತೀನಿ ನೆನಪಿಗೆ, ನಿಮ್ಮ ಫ್ರೆಂಡ್ಶಿಪ್ಗೆ. ಥ್ಯಾಂಕ್ ಯು. ಯಾಕೆ ಸರ್ ಅಡಿಕೆಗೆ ಹೊಸ ಮಣ್ಣು ಹಾಕಿದ್ರೆ? ಅಂದರೆ ಇಲ್ಲಿ ಮಲೆನಾಡಲ್ಲಿ ಅದೊಂದು ಕ್ರಮ. ಅದು ಏನು, ಅದನ್ನು ಬುಡ ಬಿಡಿಸಿ ಗೊಬ್ಬರ ಹಾಕ್ತೀವಿ, ಕಾಂಪೋಸ್ಟ್ ಗೊಬ್ಬರನ ಅದಕ್ಕೆ ಹಾಕಿ ಅದ್ರ ಮೇಲೆ ಯೂಶ್ವಲಾಗಿ ಈ ಥರ ಹೊರಗಡೆಯಿಂದ ಹೊಸ ಮಣ್ಣನ್ನು ತಂದು ಒಂದು 3 ಬುಟ್ಟಿ ಮಣ್ಣನ್ನು ಹಾಕ್ತೀವಿ. ಅಂದರೆ ಪ್ರತಿ ವರ್ಷ ಅಲ್ಲ, 3 ವರ್ಷ 4 ವರ್ಷಕ್ಕೆ ಒಂದ್ಸರಿ ಈ ಥರ ಹಾಕ್ತೀವಿ. ಹೊಸ ಮಣ್ಣು ಹಾಕೋದ್ರಿಂದ ಏನು ಅಂತ ಹೇಳಿದ್ರೆ ಮಳೆ ಜಾಸ್ತಿ ಇರೋದ್ರಿಂದ ಸಾಯಿಲ್ ತೊಳ್ಕೊಂಡು ಹೋಗ್ತಾ ಇರ್ತದೆ, ಕೊಚ್ಕೊಂಡು ಹೋಗ್ತಿರುತ್ತೆ. ಓಕೆ. ಹಾಗಾಗಿ ಸ್ವಲ್ಪ ಮರಕ್ಕೆ ಬಿದ್ದರೆ ಒಳ್ಳೇದದು. ಓಕೆ. ಇಲ್ಲಿ ಯಾಕೆ ಸರ್ 2 ಸಾಲ ಮಧ್ಯೆ ಒಂದು ಗುಂಡಿ? ಇಲ್ಲಿ ಮಳೆಗಾಲದಲ್ಲಿ ಡ್ರೈನ್ ಬೇಕೇ ಬೇಕು. ಡ್ರೈನೇಜು ನೋಡಿ, ಅದರಲ್ಲಿ ನೀರಿದೆ, ಹೌದಾ? ಈಗ ನಿಮ್ಗೆ ಹಂಗೆ ಕಾಣಿಸ್ತದೆ. ಇಲ್ಲಿ ನೋಡಿ, ಇಲ್ಲಿ ನೀರು ಹರಿತಾ ಇದೆ. ಇಲ್ಲಿ ನೋಡಿ, ಇಲ್ಲಿ ಹೋಗ್ತಾ ಇದೆ, ಇಲ್ಲೂ ಕಾಣಿಸ್ತದೆ. ಅಂದರೆ ಈ ಥರ ತೋಟದಿಂದ ಬಂದಿರೋ ನೀರಿದು ಮೇಲಿಂದ ಬರ್ತದೆ, ಕಾಡಿಂದ. ಆ ಕೆರೆ ಇದೆ ನೋಡಿ, ಅಲ್ಲಿಂದ ಬರ್ತದೆ ಅದು. ಓಕೆ. ಅಲ್ಲಿ ಕೆರೆ ಸೀಪೇಜ್ ಇರ್ತದಲ್ಲ, ಅದು ಬರ್ತದೆ. ಅಂದರೆ ಅದು ಇದಕ್ಕೆ ನೀವು ಭತ್ತದ ಗದ್ದೆ ಥರ ನೀರು ನಿಲ್ಸಂಗಿಲ್ಲ ಅಡಿಕೆ? ಇಲ್ಲ, ನೀರು ನಿಲ್ಸಲ್ಲ. ಬಟ್ ಇಲ್ಲಿ ಈಗ ಶಿವಮೊಗ್ಗ ಅಲ್ಲೆಲ್ಲ ಈ ಡ್ರೈನೇಜ್ ಬೇಕಾಗಲ್ಲ. ಯಾಕೆ? ಅಲ್ಲಿ ಮಳೆ ಕಡಿಮೆ. ತೀರ್ಥಹಳ್ಳಿ ಇಲ್ಲಿ ಒಂದು 50 ಇಂಚ್ಗಿಂತ ಮಳೆ ಜಾಸ್ತಿ ಬೀಳೋ ಜಾಗಕ್ಕೆಲ್ಲ ಬೇಕು, 50-60 ಇಂಚ್ಗಿಂತ. ಓಕೆ. ಇವು ಹೊಸ ಗಿಡಗಳು? ಹೊಸ ಗಿಡ. ಅದು ಇದು ಸ್ವಲ್ಪ ಹಾಳಾಯ್ತದು. ಎಷ್ಟು ಅಡಿಗೆ ಒಂದು ಹಾಕೋ ಸರ್ ಅಡಿಕೆ ತೋಟ? 9x9, 9 ಅಡಿ 9 ಅಡಿಗೆ. ಈ ಕಡೆ 9 ಅಡಿ 9 ಅಡಿ. ಹೌದು. ಅಂದರೆ 1 ಎಕರೆಗೆ 500 ಗಿಡ ಕೊಡುತ್ತೆ? 535 ಗಿಡ ಕೊಡ್ತದೆ, ಪಕ್ಕ ಲೆಕ್ಕ. ಓಕೆ. ಇದು ಹಚ್ಚಿರ್ತೀನಿ ಸರ್? ವೀಳ್ಯದೆಲೆ ಅಲ್ಲ, ಮೆಣಸು, ಕಾಳುಮೆಣಸು, ಪೆಪ್ಪರ್. ಓಹೋ, ಅದು ಬಂದಿದೆಯಲ್ಲ ಕರೆ. ಓಕೆ, ಬನ್ನಿ ಸರ್. ಅಲ್ಲಿ ಕೈಗೆ ಕರೆ ಕಾಣಿಸ್ತದಲ್ಲ, ಇನ್ನೊಂದು 2 ತಿಂಗಳು ಬೇಕು ಅದಕ್ಕೆ. ಕಾಳುಮೆಣಸು ಇದು ಹಣ್ಣಾಗಿರೋದು? ಹಣ್ಣು ತೆಗೀರಿ. ಬಟ್ ಅದೇನು ಅಂತ ಹೇಳಿದ್ರೆ ಈ ಥರ ಹಣ್ಣು ಒಂದು 4 ಹಣ್ಣು ಮೇಲ್ಗಡೆ ಆಗಿಬಿಟ್ರೆ ಪೂರ್ತಿ ಇನ್ನೂ ತೆಗೆದ್ಬಿಡುತ್ತೆ. ಫುಲ್ ಹಣ್ಣಾಗಬೇಕು ಅಂತಿಲ್ಲ? ಇಲ್ಲ, ಪೂರ್ತಿ ಹಣ್ಣಾಗಲ್ಲ. ಆಗಲ್ಲ ಅಲ್ಲ, ಆದರೆ ಉದುರೋಗ್ಬಿಡ್ತದೆ ಅದು. ಆ ಕರೆನಲ್ಲಿ ಒಂದು ಕರೆ ಅಂತ ಹೇಳ್ತೀವಿ ನಾವು ಅದಕ್ಕೆ. ಮೇಲ್ಗಡೆ ಒಂದು 4 ಹಣ್ಣು ಆದ್ರೆ ಸಾಕು. ಇಲ್ಲಿ ನೋಡಿ, ಒಳಗಡೆ ಬಿಡಿಸಿದೆ, ಮೆಣಸಿದೆ. ಮೆಣಸು ಬಾಯಿಗೆ ಅಗದ್ ನೋಡಿ, ಕರೆ ಕಪ್ಪಿರ್ತಲ್ಲ ಮೆಣಸು. ಒಣಗಿದ್ಮೇಲೆ ಕಪ್ಪು. ಸಿಪ್ಪೆ ತೆಗೆದ್ರಲ್ಲ, ಸಿಪ್ಪೆ ಕಪ್ಪಿರೋದು. ಈಗ ನೀವು ಕರಿಮೆಣಸು ಅಂತೀವಲ್ಲ, ಸಿಪ್ಪೆ ಒಣಗಿ ಕಪ್ಪಾಗದು. ಒಳಗೆ ಹಂಗೆ ಇರುತ್ತೆ, ಒಳಗೆ ವೈಟೇ. ಇದು ನಾವು ಬಿಳೆಕಾಳು ಅಂತೇಳಿ ಆಯುರ್ವೇದಿಕ್ಕಿಗೆ ಮಾಡ್ಕೊಡ್ತೀವಲ್ಲ, ಈ ಹಣ್ಣು ಕಾಳನ್ನೇ ನೀರೊಳಗೆ ನೆನೆಸ್ತೀವಿ. ನೀರಲ್ಲಿ ಒಂದು 4 ದಿನ ನೆನೆಸಿ ಆಮೇಲೆ ಹಿಂಗೆ ಉಜ್ಜಿಬಿಡ್ತೀವಿ, ಹಿಂಗೆ ಕಲ್ ಮೇಲೆ ಹಾಕಿ ನೀರು ಹಾಕಿ ತೊಳೆದ್ರೆ ಆ ಸಿಪ್ಪೆ ಹೋದಾಗ ಬಿಳೆ ಕಾಳು ಬರ್ತದೆ. ಅದು ಆಯುರ್ವೇದಿಕ್ ಮೆಡಿಸಿನ್ಗೆ ಅದಕ್ಕೆ ಇದಕ್ಕೆ ಅದನ್ನು ಉಪಯೋಗಿಸ್ತಾರೆ. ತಿನ್ಬೋದಾ ಸರ್? ಖಾರ ಆಗಲ್ಲ? ಏನಾಗಲ್ಲ, ಸ್ವಲ್ಪ ಖಾರ ಆಗ್ತದೆ, ಆಗಲಿ ಏನಂತೆ. ಮೆಣಸೇನು ಸರ್ ರೇಟು? 500 ಪರ್ kg. ಕಡಿಮೆ ಆಯಿತು, 700 ಇತ್ತು, ಈಗ ಕಡಿಮೆ ಆಗಿದೆ. ಆಮೇಲೆ ಎಲ್ಲ ವಿಲ್ಟ್ ಇದೆ ನೋಡಿ, ಎಲ್ಲ ಕಾಯಿಲೆ ಬಂದ್ಬಿಡ್ತದೆ. ಎಲ್ಲ ಯೆಲ್ಲೋ ಕಲರ್ ಇದೆಯಲ್ಲ, ಎಲ್ಲ ಬಂದರೆ ಹೋಗಿದೆ, ಅದು ಹೋಯ್ತು. ಎಲ್ಲ ರೋಗ ಅದು. ಔಷಧಿ ಹೊಡೆಯಲ್ವಾ? ಯಾರು ಅವನ್ನೆಲ್ಲ ಮಾಡ್ತಾ ಕೂರಕ್ಕೆ ಆಗಲ್ಲ. ಈಗ
ಸರ್ ನೋಡಿ ಗಿಡನೇ ಹೋಗ್ಬಿಟ್ಟಿದೆ. ಅದು ಬಿಸಿಲು ಹೊಡಿತದೆ. ಈ ಮಧ್ಯಾಹ್ನ ಒಂದು 11 ಗಂಟೆ ಬಿಸಿಲು, ಚಿಕ್ಕ ಗಿಡ ಇರ್ತಾನೆ, ಈ ಕಡೆಯಿಂದ ಹಿಂಗೆ ಸೂರ್ಯ ಹೋಗ್ತಾ ಅದು ಹೊಡೆದ ಆ ಪೋರ್ಷನ್ ಎಲ್ಲ ಸುಟ್ಟಿರ್ತದೆ. ಸುಟ್ಟಿದ್ದು ಏನಾಗ್ತದೆ, ಆಮೇಲೆ ಅದು ಹಂಗೆ ಹೊಟ್ಟೆ ಬೀಳ್ತದೆ. ಬಟ್ ಅದು ಇನ್ನೂ ಒಂದು 10 ವರ್ಷ ಫಸಲು ಬರುತ್ತೆ. ಆಮೇಲೆ ಹಿಂಗೆ ಗಾಳಿಗಿದಾದಾಗ ಲಟ್ ಅಂತ ತೊಗೊಂಡಾಗ್ತದೆ. ಬಟ್ ಆ ಮರ ಹತ್ತೋದು ಹೆಂಗೆ? ಅವನು ಅದನ್ನು ಹತ್ತಲ್ಲ, ಈ ಕಡೆ ಹತ್ತಾನೆ. ಎಲ್ಲ ಮರನೂ ಹತ್ತಲ್ಲ. ಈಗ ಒಂದು ಮರ ಒಂದು 20 ಅಡಿ ಮಧ್ಯದಲ್ಲಿ ಹತ್ತಿದ್ರೆ ಅಲ್ಲಿಂದ ಇಲ್ಲಿ ತೆಗಿತಾರೆ. ಅವರು ದೋಟಿ ಇರ್ತದೆ, ಬಗ್ಗಿಸ್ಕೋತಾರೆ ಮರನ. ಕೆಲವರು ಎಳ್ಕೊತಾರೆ. ಈಗ ಏನು ಮಾಡಿದ್ದಾರೆ ಅಂದರೆ ಫೈಬರ್ ದೋಟಿ ಬಂದ್ಬಿಟ್ಟಿದೆ. ಫೈಬರ್ ದೋಟಿ ಕೆಳಗಡೆ ನಿಂತ್ಕೊಂಡೇ ತೆಗಿತಾರೆ, ಎಳಿತಾರೆ. ಅದು 70 ಅಡಿ 80 ಅಡಿ ಇರ್ತದೆ ದೋಟಿ. ಓಹೋ, ಹತ್ತೋ ಅವಶ್ಯಕತೆ ಇಲ್ಲ ಈಗ. ಕೆಲವ್ರು ಹತ್ತಾರೆ, ಕೆಲವ್ರು ಹತ್ತದಿಲ್ಲ. ಈಗ ಮೊದಲು ನೋಡ್ತಾ ಇದ್ವಲ್ಲ, ಒಂದು ಮರ ಕತ್ತಿ ಅಲ್ಲಿಂದ ಇಲ್ಲ, ಈಗ ಅದಿಲ್ಲ, ಇದೇ ಕಡಿಮೆ. ಸರ್ ಇಲ್ಲಿ ನೋಡಿ, ತೂದ್ದು ಆಗೋದು ಎಲೆ ಬೇರೆ ಬೆಳ್ಕೊಂಡ್ಬಿಟ್ಟಿದೆ. ಹೌದು, ಅದನ್ನೇ ಬಿಸಿಲು ಹೊಡೆದಿರ್ತದೆ. ಈ ಗಿಡ ಎಳೆಯದಿದ್ದಾಗ ನೋಡಿ, ಆ ಥರದ ಗಿಡಗಳು ಅದಕ್ಕೆ ಬಿಸಿಲು ಹೊಡೆದ್ಬಿಟ್ರೆ ಒಂದೇ 3 ತಿಂಗಳಿಗೆ ಸುಟ್ಟೋಗ್ಬಿಡ್ತದೆ. ಅದು ಅಂದರೆ ಅಡಿಕೆಗೆ ಬಿಸಿಲು ಹೊಡಿಬಾರ್ದ? ಸೈಡಿಂದ ಹೊಡಿಬಾರ್ದು. ಅದಕ್ಕೆ ಏನು ಮಾಡಬೇಕು ಅಂದರೆ ಸುಣ್ಣ ಹೊಡಿಬೇಕು, ಬಿಸಿಲು ಬೀಳದಿದ್ದಂಗೆ ಸ್ವಲ್ಪ ವರ್ಷ. ಅದು ಈ ಥರ ಬಲ್ತ್ ಮೇಲೆ ಏನಾಗಲ್ಲ. ಆ ಥರ ಎಳತ್ತಿದ್ದಾಗ ಒಂಥರ ಮಕ್ಳಿಗೆ ಪೋಲಿಯೋ ಬಂದಂಗೆ. ಓಕೆ, ಇವೆಲ್ಲ ಹೊಸ್ದಾಗ ಹಾಕಿರೋವು. ಅಡಿಕೆ ಎಷ್ಟು ವರ್ಷಕ್ಕೆ ಬರುತ್ತೆ ಸರ್ ಬೆಳೆ? ಅಡಿಕೆ 5 ವರ್ಷದ ನಂತರ ಪ್ರಾರಂಭ ಆಗ್ತದೆ. 8 ವರ್ಷದಿಂದ ಒಳ್ಳೆ ಫಸಲು ಬರ್ತದೆ. ಒಳ್ಳೆ ಫುಲ್ ಸಾಲಿಡ್ ಆಗಿ ಬರುತ್ತೆ. 8-9 ವರ್ಷದಿಂದ ಒಳ್ಳೆ ಫಸಲು ಬರ್ತದೆ. ಎಷ್ಟು ವರ್ಷ ಬರುತ್ತೆ ಮರ? ಇದ್ರ ಮೇಲೆ ಈಗ ನಿಮಗೆ ಈ ಮರಗಳು 80ರಲ್ಲಿ ಹಾಕಿರೋದು, ಇದು 1980ಲಿ. ಅಂದರೆ 40 ವರ್ಷದಿಂದ 42 ವರ್ಷ ಆಯಿತು. ಇನ್ನೂ ಒಂದು 10 ವರ್ಷ ಅಂತೂ ಬರ್ತದೆ. ಸೊ 50 ವರ್ಷ ಬರ್ತದೆ ಅಡಿಕೆ ಮರ? ಅಲ್ಲ, ಮರ 60 ವರ್ಷನೂ ಬರ್ತದೆ. ಆಮೇಲೆ ಕ್ರಾಪ್ ಕಡಿಮೆ ಆಗ್ತದೆ. 40-45 ವರ್ಷದ ಮೇಲೆ ಕ್ರಾಪ್ ಕಡಿಮೆ ಆಗ್ತಾ ಹೋಗ್ತದೆ. ಈ ತೇಜಸ್ವಿ ಗಾಳ ಹಾಕಕ್ಕೆ ಬರ್ತಿದ್ರಲ್ಲ, ಇದೇ ಕೆರೆ. ಇದು ಈ ಡ್ರೈನೇಜು ಇವೆಲ್ಲ ಇರೋದ್ರಿಂದ ತೋಟ ಅಷ್ಟು ಲೆವೆಲ್ ಇರಲ್ಲ. ಈ ಬಯಲ್ನಾಡಲ್ಲಿ ನಿಮ್ಮ ಕಡೆ ಎಲ್ಲ ಇದ್ದ ಹಾಗೆ ಮಟ್ಟ ಇರಲ್ಲ, ಸಮ ಇರಲ್ಲ. ಈ ಥರ ಎಲ್ಲ ಡ್ರೈನ್ಗಳನ್ನೂ ಆ ಕಡೆ ಪಾಸ್ ಮಾಡಬೇಕು. ನೀರು ನಿಲ್ಲಂಗಿಲ್ಲ. ಮಳೆಗಾಲದಲ್ಲಿ ತುಂಬ ನೀರು ಬರ್ತದಲ್ಲ, ಅಡಿಕೆ ನೀರು ನಿಂತ ಕೊಳ್ತಾ ಬಿಡ್ತದೆ. ನೋಡಿ, ಇದೇ ಕೆರೆ. ತೇಜಸ್ವಿ ಮೀನು ಹಿಡಿತಾ ಇದೆ. ಕಡದಾಳ್ ಕೆರೆ. ಸರ್ ನಿಮ್ಮ ತೋಟ ಪಕ್ಕಕ್ಕೆ ಕೆರೆ ಇದೆ. ಇಲ್ಲಿಂದನೇ ತಗೋಬೋದಲ್ಲ ನೀರು ನೀವು? ಅದೆಲ್ಲ ತುಂಗ ಅಂದರೆ? ಇಲ್ಲ, ಇಲ್ಲಿಂದ ಅದು ಕಾನೂನು ಪ್ರಕಾರ ತಗೊಳಕ್ಕೆ ಬರಲ್ಲ. ಯಾಕೆ? ಅದು ಇಲ್ಲಿ ಈ ಕೆರೆಗಳು ಹೇಗೆ ಅಂತ ಹೇಳಿದ್ರೆ, ಆ ಕೆರೆಯಿಂದ ಕೆಳಭಾಗದ ಭೂಮಿಗಳಿಗೆ ನೀರಿರೋದು. ಕೆರೆ ಕೆಳಗಡೆ ಇರೋದು ಕೆರೆ ಅಚ್ಚುಕಟ್ಟು ಅಂತಾರಲ್ಲ. ಸೊ ಇದಕ್ಕೆ ಯಾವ್ಯಾವ ಸರ್ವೆ ನಂಬರ್ ನೀರಾವರಿ ಅಂತೇಳಿ ಮೊದಲೇ ರೆಕಾರ್ಡ್ ಮಾಡಿರ್ತಾರೆ. ಅವ್ರು ಮಾತ್ರ ಆ ನೀರನ್ನು ಬಳಸ್ಕೋಬೇಕು. ಈಗ ನಾವು ಇದನ್ನ ಇಲ್ಲಿ ಮೇಲಕ್ಕೆ ತಗೊಳೋದು ತಪ್ಪದು, ಕಾನೂನಿಗೆ ತಪ್ಪದು. ಓಕೆ, ಇಲ್ಲಿಗಲ್. ಹಾಗಾಗಿ ನಾವು ಅದನ್ನು ಮುಟ್ಟೋದಿಲ್ಲ. ಓಕೆ, ಆ ಥರ ರೂಲ್ ಇದೆಯಾ? ಅಂದರೆ ಆಗ ಹಿಂದೆ ಪಂಪ್ ಸೆಟ್ಟಿನ ಈ ಕಾನ್ಸೆಪ್ಟ್ ಇರಲಿಲ್ಲ. ಏನಿದ್ರು ತೂಪ್ ತೆಗೆದು ಕೆಳಗೆ ಹಾಯಿ ನೀರು ಬಿಡೋಂಥದ್ದು, ತೂಬು ತಿರ್ಸ್ದಾಗ ನೀರು ಹೋಗೋದು. ಸೊ ಅದು ಅದ್ರ ಕೆಳಗಡೆ ಅದಕ್ಕೆ ಮಾಡಿರೋರು. ಈಗ ಆ ಥರದ್ದಿಲ್ಲ. ಓಕೆ, ಅವೆಲ್ಲ ಮೀನುಗಳಲ್ಲಿ ಪುಳ್ಕಂತಿರೋ ಅಷ್ಟೊಂದಿದೆ ಮೀನಿದಾವೆ ನೋಡಿ. ಕೊಕ್ಕರೆಗಳು ಬಂದ ತಿನ್ನೋಕ್ಕೆ ಮೀನು. ಕೆಲವೆಲ್ಲ ದೊಡ್ಡ ದೊಡ್ಡ ಮೀನಿದಾವೆ, ಒಂದು 5 kg. ನೀವು ಹಿಡಿಯಲ್ಲ? ಇಲ್ಲ, ಅದು ಯಾರಿಗೋ ವಹಿಸಿದ್ದಾರೆ ಪಂಚಾಯತ್ಗೆ ಅವರು. ಓಕೆ, ಈಗೆಲ್ಲ ಟೆಂಡರ್ ಹಿಡಿಬೋದು, ಏನು ನಮಗೇನು ತೊಂದರೆ ಇಲ್ಲ. ನಮ್ಮ ಫ್ಯಾಮಿಲಿಯವರೇ ಹಿಡ್ದಿರೋದು ಅದನ್ನು. ಓಕೆ, ಆಮೇಲೆ ಅದೇನೆ, ಅದೇನು ತೊಂದರೆ ಇಲ್ಲ. ಬಟ್ ಯಾರು ನಮಗೆಲ್ಲ ಈಗ ಟೈಮು ಇಲ್ಲ. ಮೊದಲೆಲ್ಲ ವರ್ಷದಲ್ಲಿ ಒಂದು 4 ಸರಿ ಬಲೆ ಹಾಕ್ತಿದ್ದು ನಾವು, ಎಲ್ಲ ನಮ್ಮ ಕುಟುಂಬದವರೆಲ್ಲ ಸೇರಿ. ಎಷ್ಟು ಬೇಕೋ ಅಷ್ಟು ಹಿಡ್ಕೊಳ್ತಿದ್ದು. ಕೋವಿಲ್ ಹೊಡಿತಿದ್ದು. ಈಗ ನಮ್ಮ ಅಣ್ಣ ಎಲ್ಲ ಬಂದರೆ ಆ ಮರದ ಮೇಲೆ ಕೂತ್ಕೊಂತಾರೆ. ಯಾರು? ಶಾಮಣ್ಣ, ದಯಾನಂದ. ಅವನು ಆ ಮರ ಈಗ ಸ್ವಲ್ಪ ಹೀಗೆ ಹೋಗಿರ್ತದಲ್ಲ, ನೀರ್ ಮೇಲೆ ಚಾಚ್ಕೊಂಡ್ರು. ಬಿಸಿಲು ಹೊತ್ತಲ್ಲಿ ಆ ಮೀನುಗಳು ಮೇಲೆ ಬಂದು ಹಿಂಗೆ ಬಾಯಿ ಇದು ಮಾಡ್ತು. ಅವಾಗ ಕೋವಿಲ್ ಹೊಡಿತಾರೆ.
ಹೊಡೆದ ಕೂಡ ಕೆಳಗೆ ಹಾರಬೇಕು, ಹಿಡಿಬೇಕು ಅವನು. ನೀರಿಗೆ ಬಿದ್ದು? ಹಾಂ. ಕೋವಿನ ಅಲ್ಲೇ ಇಟ್ಕೊಳಕ್ಕೆ ಏನಾದ್ರು ವ್ಯವಸ್ಥೆ ಮಾಡಿರ್ತಾರೆ. ಇಲ್ಲ ಅಂದರೆ ಕೆಳಗೆ ಇಳಿದು ಕೋವಿ ಇಟ್ಟು ಬರ್ತಾರೆ. ಅಂದರೆ ಮಧ್ಯ ಕೆರೆಯಲ್ಲೆಲ್ಲ ಅಲ್ಲ, ಬದಿನಲ್ಲಿ. ಅದೇ ನೀವು ಹೇಳಿದಾಗ ಕೊಂಬೆ ಎಷ್ಟು ಅಷ್ಟೇ ಅಷ್ಟೇ. ಹಂಗಾರೆ ಅದೊಂದು ಅಡ್ವೆಂಚರೇ. ಕೋವಿಲ್ ಹೊಡೆದು ಹಾರ ಹಿಡ್ಕೋಬೇಕು. ಇಲ್ಲಿ ಕೂತ್ಕೊತಾರೆ ಕಲ್ಮೇಲೆ. ಅವರು ಆ ಕಡೆ ದಂಡೆ ಹತ್ರ ಈ ಕಡೆ ಕೂರ್ತಿದ್ರು, ಈ ಕಡೆ ಇನ್ನೂ ಕೂರಕ್ಕೆ ಜಾಗ ಇದೆ. ಅಲ್ಲಿ ಆ ಕಡೆಯಿಂದ ಕಾರ್ ಅಲ್ಲಿಗೆ ಬರ್ತದೆ. ದಂಡೆ ಇದೆಯಲ್ಲ ಅಲ್ಲಿ ಮೇಲಕ್ಕೆ ಬರ್ತದೆ. ನಾನು ಒಂದೆರಡು ಮೂರು ಸರಿ ಅವ್ರ ಜೊತೆ ಬಂದಾಗ ಈ ಕಡೆ ಕೂತಿದ್ದು ನಾವು. ಸರ್ ಅಲ್ಲೆಲ್ಲ ಗುಳ್ಳೆ ಸರ್ ಮೀನೇ ಅವು ಎಲ್ಲ ಅಲ್ಲೋಗಿ ಸೇರಿಬಿಟ್ಟವೆ. ಆಮೇಲೆ ಬೇರೆ ಇವು ಇದಾವೆ, ಅದು ಎಂಥದ್ದು ಗೊದ್ಮಟ್ಟೆ ಅಂತಾರೆ, ಗೊದ್ಮಟ್ಟೆಗಳು. ಅವು ಇದಾವೆ. ಗೊದ್ಮಟ್ಟೆ ಕಪ್ಪೆಯ ಹಿಂದಿನ ವರ್ಷನು. ಎಷ್ಟು ಎಕರೆ ಸರ್ ನಿಮ್ದು ಅಡಿಕೆ ಇದು ಟೋಟಲು? ಇಲ್ಲಿ 5 ಎಕರೆ ಇದೆ. 5 acres. ಒಬ್ಬ ರೈತ 5 ಎಕರೆ ಅಡಿಕೆ ತೋಟ ಇಟ್ಕೊಂಡು ಬದುಕ್ಬೋದಾ ಜೀವನ? ಬದುಕ್ಬೋದು. ಇವತ್ತಿನ ರೇಟಲ್ಲಿ ಚೆನ್ನಾಗಿ ಮಾಡಿ ಸ್ವಲ್ಪ ಸ್ವಂತ ಮಾಡ್ಕೊಬೇಕು. ಪೂರ್ತಿ 100% ಲೇಬರ್ ಮೇಲೆ ಮಾಡ್ದೇನೆ ಏನಿದಲ್ಲ, ನೀರಾವರಿ ಎಲ್ಲ ಇರ್ತದಲ್ಲ ಅಂಥದ್ದು ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೋಬೇಕು. ಈ ಸಿರ್ಸಿ ಕಡೆ ಮಾಡ್ತಾರೆ ನೋಡಿ, ಸ್ವಂತ ಈ ಕೆಲವು ಕಸ ಗಿಸ ಸೇರಿಸೋದು ಮಾಡೋದು ಅಂಥವು ಮಾಡಿ ನೀರು ಬಿಡೋದು ಎಲ್ಲ ಮಾಡಿಕೊಂಡ್ರೆ ಮಾಡ್ಬೋದು, ಏನೋ ತೊಂದರೆ ಇಲ್ಲ. ಒಂದು 2 ಎಕರೆ ಬದುಕೋಕ್ಕಾಗಲ್ಲ? ಆಗಲ್ಲ ಅಂತಿಲ್ಲ, 2 ಎಕರೆಲ್ಲೂ ಅಚ್ಚುಕಟ್ಟಾಗಿ ಬದುಕೋರು ಇದ್ದಾರೆ. ಇವತ್ತು 2 ಎಕರೆಯಲ್ಲಿ ಸರಿಯಾಗಿ ಬೆಳೆದ್ರೆ ಒಂದು 20 ಕ್ವಿಂಟಾಲ್ ಬೆಳೆಯೋರು ಇದ್ದಾರೆ. 20 ಕ್ವಿಂಟಾಲ್ ಅಂತ ಹೇಳಿದ್ರೆ ಇವತ್ತಿನ ರೇಟಲ್ಲಿ ಒಂದು 8 ಲಕ್ಷ ರೂಪಾಯಿ ಆಗ್ತದೆ. ಅವರಿಗೆಲ್ಲ ಏನು ಒಂದು 2 ಲಕ್ಷ ರೂಪಾಯಿ ಖರ್ಚಿಗೆ ಸಾಕು. 6 ಲಕ್ಷ ಅಂದರೆ ನೀವು ಬೆಂಗಳೂರಲ್ಲಿ 50,000 ರೂಪಾಯಿ ಸಂಬಳ ತಗೊಂಡು ಅದಕ್ಕಿಂತ ಇಲ್ಲಿ ಮನೆ ಬಾಡಿಗೆ ಎಂಥದ್ದು ಇರಲ್ಲ ನೋಡಿ, ಕಮ್ಮಿ ಇರುತ್ತೆ, ನೀರಿನ ಟ್ಯಾಕ್ಸ್ ಇಲ್ಲ, ಅದು 6 ಲಕ್ಷಕ್ಕೆ ಅದೇನೆ ತೆರಿಗೆ ಇರಲ್ಲ, ಆ ಥರದ ಫೆಸಿಲಿಟೀಸ್ ಎಲ್ಲ ಇರೋದ್ರಿಂದ ಮಾಡ್ಬೋದು. ಅವನು ಹೇಗೆ ಬದುಕ್ತಾನೆ ಅನ್ನೋದ್ರ ಮೇಲೆ ಹೋಗ್ತದೆ. ಒಟ್ಟು ಶ್ರಮ ಹಾಕಬೇಕು. ಶ್ರಮ ಹಾಕಬೇಕು ಅನ್ನೋಕ್ಕಿಂತ ಅವನಿಗೆ ಲೆಕ್ಕಾಚಾರ ಇರೋವನಾಗಬೇಕು. ಕೆಲವರಿಗೆ ಲೆಕ್ಕಾಚಾರನೇ ಇರಲ್ಲ, ಯಾವುದಕ್ಕೆ ಎಷ್ಟು ಖರ್ಚು ಮಾಡಬೇಕು ಅನ್ನೋದೇ ಇರಲ್ಲ. ನೀವು ಕೆಲವ್ರು ನೋಡಿ, ನೀವು ನೌಕರಿಲಿದ್ದವರೇ ಈ ಒಂದು ಸಣ್ಣ ಸಂಬಳದವರು ಎಷ್ಟು ಅಚ್ಚುಕಟ್ಟಾಗಿ ಬದುಕ್ತಾ ಇರ್ತಾರೆ. ಅವ್ರದ್ದು ಏನೋ ಒಂದು ಡಿಸಿಪ್ಲಿನ್ ಇರ್ತದೆ. ವಾರಕ್ಕೆ ಒಂದಿನ ಏನು ಫುಡ್ ತಗೋಬೇಕು, ನಾನ್ ವೆಜ್ ತಗೊಬೇಕು, ಅಥವಾ ವಾರಕ್ಕೆ 15 ತಿಂಗಳಿಗೆ ಒಂದು ಸಿನಿಮಾ ನೋಡಬೇಕು, ಒಂದು ಕ್ರಮ ಇಟ್ಕೊಂಡಿರ್ತಾರೆ, ಒಂದು ಪಕ್ಕ ಒಂದು ರೊಟೀನು. ಈಗೇನಾಗಿದೆ ಅಂದರೆ ಹಾಗಿಲ್ಲ, ಏನೇನಕ್ಕೂ ಖರ್ಚು ಮಾಡ್ತೀವಿ, ಸಿಕ್ಕಾಕುತ್ತೀವಿ, ಎಲ್ಲದಕ್ಕೂ ಕಾರ್ ಬೇಕು ಅನ್ನೋದು, ಎಲ್ಲದಕ್ಕೂ ವೆಹಿಕಲ್ ಬೇಕು ಅನ್ನೋದು. ಈಗ ನೀವು ನಿನ್ನೆ ಸಿಂಪಲ್ಲಾಗಿ ಈಗ ಇದಕ್ಕೆ ಬಂದ್ರಿ, ಬಸ್ಸಿಗೆ ಒಂದು 3,000 ರೂಪಾಯಲ್ಲಿ ನಿಮಗೆ ಬಂದು ಹೋಗೋದು ಹೆಚ್ಚು ಕಡಿಮೆ ಆಗ್ತದೆ. ಅದೇ ಕಾರ್ ತಗೊಬಂದಿದ್ರೆ 7,000 ಡಬಲ್ ಆಗಿರೋದು. ಅದು ಒಂದು ಇದು ಇರ್ತದೆ, ಏನು ನಾವು ಹಳ್ಳಿಯವ್ರು ಹೇಳ್ತೀವಿ ಉಳಿತಾಯವೇ ಆದಾಯ ಅಂತ. ಸೇವಿಂಗ್ ಈಸ್ ಅರ್ನಿಂಗ್ ಅಲ್ವಾ? ಈಗ ನೀವು ಅದರಲ್ಲಿ ನಾನು ಇವತ್ತು 3,000 ರೂಪಾಯಿ ದುಡ್ದೆ ಅಂತಲೂ ಹೇಳ್ಕೋಬೋದು, ಖರ್ಚಾಗತ್ತಾನೆ ಅದು. ಸರ್ ಇದರಲ್ಲೇ ತಟ್ಟೆ ಗಿಟ್ಟೆ ಮಾಡ್ತಾರೆ. ಅಡಕೆ ಹಾಳೆ ಅಂದ್ರೆ ಇದೆ ತಟ್ಟೆ ಮಾಡೋದು. ಹಾಳೆ ಟೋಪಿನೂ ಮಾಡ್ತಾರೆ, ಓಕೆ, ಏನೇನೋ ಮಾಡ್ತಾರೆ. ಈಗ ಅದೇ ಕೆಲವರು ಅದನ್ನೆಲ್ಲ ತಗೊಂಡು ಕಲೆಕ್ಟ್ ಮಾಡಿ ಕೊಡ್ತಾರೆ, ಒಂದು ಯಾರೋ ಹಾಳೆ ಮಾಡೋರಿಗೆ, ತಟ್ಟೆ ಮಾಡೋರಿಗೆ. ಸೊ ಇದು ವೇಸ್ಟ್ ಅಲ್ಲ. ಈಗೆಲ್ಲ ಕಪ್ಪು ಎಲ್ಲ ಬೌಲ್ ಎಲ್ಲ ಮಾಡ್ತಾರೆ ನೋಡಿ, ಸಾಂಬಾರ್ ಬೀಗರೂಟದಲ್ಲಿ ಬೋಟಿ ಕೊಡ್ತಾರಲ್ಲ, ಬೋಟಿ ಗೊಜ್ಜು ಕೊಡ್ತಾರಲ್ಲ ಸರ್, ಕೈಮಾ ಗೊಜ್ಜು. ಟೆನ್ಷನ್ ಮಾಡ್ಬಿಟ್ಟು ಜ್ಞಾಪಿಸ್ಬಿಟ್ಟು. ನೀವು ವೀಳ್ಯದೆಲೆ ಬೆಳೆದಿಲ್ಲ ಸರ್? ಮನೆ ಹತ್ರ ಸ್ವಲ್ಪ ಮನೆ ಖರ್ಚಿಗೆ ಇಟ್ಕೊಂಡಿದ್ವಿ, ಕೆಲಸಗಾರರಿಗೆ ಬೇಕಲ್ಲ, ಅವ್ರು ದಿನ ಬಂದು ಕೂಡ ಒಂದು 4 ಕೊಯ್ದು ಅಲ್ಲೇ ಕಿತ್ಕೊಳ್ಳೋದು, ಅಲ್ಲೇ ಅಡಿಕೆ ತಗೊಂಡು ಜಜ್ಕೊಳ್ಳೋದು. ಏನು ಸರ್ ನೀವು ಲಿವ್ ಲೈಕ್ ಎ ಕಿಂಗ್ ಅಂದರೆ ನಿಮ್ಮ ಥರ ಇರಬೇಕು. ಒಟ್ಟು ಕೃಷಿ ಮಾಡಿ ಬದುಕೋದ ಸರ್ ಮನುಷ್ಯ? ತುಂಬ ಜನ ಹೇಳ್ತಾರೆ ರೈತ ಅಂದರೆ ಅದು ವ್ಯವಸಾಯ ಅಂದರೆ ಮನೆ ಮಕ್ಕಳು ಸಹಾಯ, ಕಷ್ಟ, ಆತ್ಮಹತ್ಯೆ. ಕೆಲವು ಈ ರಾಗಿ ಬೆಳೆಯೋರು, ಜೋಳ ಬೆಳೆಯೋರು, ಈ ಮಳೆನೇ ಅನ್ಸರ್ಟನಿಟಿ ಇರ್ತದಲ್ಲ, ಅಂಥವ್ರಿಗೆಲ್ಲ ಕಷ್ಟ ಇದೆ. ಸೊ ನೀರಿರಬೇಕು, ಆಮೇಲೆ ಅವ್ನು ಬೆಳೆಯೋ ಕ್ರಾಪ್ ಮೇಲೆ ಹೋಗ್ತದೆ.
ಏನು ಬೆಳಿತಾನೆ ಏನು ಅನ್ನೋದು. ಹ್ಞೂ ಟೈಮ್ಲಿ ಮಾಡಬೇಕು. ತುಂಬ ಸಾಲ ಮಾಡ್ಕೊಂಡಿದ್ದರೆ ಆಗಲ್ಲ. ವ್ಯವಸಾಯದಲ್ಲಿ ಅವನ ಅಡ್ಜಸ್ಟ್ಮೆಂಟಲ್ಲೇ ಅವನ ದಿನ ಪೂರ್ತಿ ಕಳೆದು ಬಿಡ್ತಾನೆ. ವಾರ ಬಟ್ಟೋಡಿಗೆ ದುಡ್ಡು ಹುಡುಕ್ಬೇಕು, ಅಲ್ಲಿ ಸಿಕ್ಕಲ್ಲ ಇಲ್ಲಿ ಸಿಕ್ಕಲ್ಲ ಅಂತೇಳಿ ಫೈನಾನ್ಸಿಗೆ ಹೋಗ್ತಾರೆ. ಅಲ್ಲಿ ಆ ಬಡ್ಡಿನಲ್ಲೇ ಕೊಟ್ಟರೆ ಮುಗೀತು. ಅದೊಂದು ಸಲ ಚಕ್ರವ್ಯೂಹ ಒಂದ್ಸಲ ಹೋದ್ರೆ ಬರೋಕ್ಕಾಗಲ್ಲ ಅದು. ಈ ಅಂಡರ್ ವರ್ಲ್ಡ್ ಸೇರಿದಂಗೆ ಬಾಂಬೆ ಡಾನ್ ಆದಂಗೆ ಮಾಡೋಕ್ಕಾಗಲ್ಲ ಅಂತೇನೂ ಇಲ್ಲ. ಬಟ್ ಅದೇ ಇವೆಲ್ಲ ಏನು ಗೊತ್ತಾ, ನಾವು ನನ್ನ ಅಭಿಪ್ರಾಯದಲ್ಲಿ ಈ ಥರ ಮಾಡಿದ್ರೆ ಹಿಂಗಾಗ್ತದೆ ಅಂತ ಹೇಳೋದೇ ಕಷ್ಟ. ಕಷ್ಟ, ಅದಕ್ಕೆ ಫಾರ್ಮುಲಾ ಇಲ್ಲ. ಸಿನಿಮಾ ಮಾಡ್ದಂಗೆ ಯಾವ್ದು ಗೆಲ್ಲುತ್ತೆ ಯಾವ್ದು ಸೋಲುತ್ತೆ ಹೇಳಕ್ಕಾಗಲ್ಲ. ಯಾಕಂದರೆ ಕೆಲವರು ನಿಮ್ಮ ಇದರಲ್ಲೆಲ್ಲ ಬರ್ತದೆ ಸೋಷಿಯಲ್ ಮೀಡಿಯಾದಲ್ಲಿ, ನಾನು ಎಕರೆಗೆ ಇಷ್ಟು ಬೆಳೆದೆ, ಇಷ್ಟು ಬಂತು. ಹೌದು, ಅವ್ನು ಬರದೇ ಇರೋದ್ರ ವರ್ಷದ್ದು ಹೇಳಲ್ಲ. ಹೌದು. ಈಗ ಟೊಮೆಟೊದೆಲ್ಲ 8 ಲಕ್ಷ ಬೆಳೆದೆ ಅಂತಾನೆ, ಒಂದು ವರ್ಷ 1 ಲಕ್ಷನೂ ಬೆಳೆದಿದ್ದಿರ್ತದೆ. ಆವಾಗ ಅದನ್ನು 8 ಡಿವೈಡೆಡ್ ಬೈ 2 ಇಯರ್ಸ್ ಮಾಡಬೇಕು, 4 lakhs ಆಗುತ್ತೆ. ಹಾಂ, ಸೊ ನಾವು ಆ್ಯಾವ್ರೇಜ್ ತೊಗೋಬೇಕು. ಆ್ಯಾವ್ರೇಜ್ ತಗೊಬೇಕು ಯಾವಾಗಲೂ. ಓಕೆ. ಆಮೇಲೆ ಇವನ್ನೆಲ್ಲ ಏನು ಗೊತ್ತಾ, ವ್ಯವಸಾಯದಲ್ಲಿ ನೀವು ಈಗ ನಾವು ಒಂದು ಅಡಿಕೆ ಅಂತೇಳಿ ಒಂದು 20 ವರ್ಷ ಆಗಿರ್ತದೆ. ನಾನು 20 ವರ್ಷಕ್ಕೆ ಇಷ್ಟು ಬೆಳೆದೆ. 20 ವರ್ಷ ಅಂದರೆ ಮೊದಲು 7-8 ವರ್ಷ ಅವನಿಗೆ ಏನೂ ಬಂದಿರಲ್ಲ. ಸೊ ಅದು 27 ವರ್ಷ ಆ್ಯಕ್ಚುಲಿ. ಹಾಂ, ಅವನಿಗೆ ಮೊದಲು ಅವ್ನು ಫೀಡ್ ಮಾಡಿದ್ದನ್ನು ಯೋಚನೆ ಮಾಡ್ಕೋಬೇಕು. ಖರ್ಚು ಏನು ಇಲ್ಲದೆ ಹಾಕಿರ್ತಾನಲ್ಲ, ಅದು ಅವನು ಸಾಲ ಮಾಡಿದ್ರೆ ಅವನಿಗೆ ವರ್ಕೌಟ್ ಆಗೋದೇ ಇಲ್ಲ. ಸ್ವಂತ ದುಡ್ಡು ಆಗಬೇಕು. ಆಮೇಲೆ ದುಡ್ಡು ಕಮ್ಮಿ ಇರೋ ಆದಷ್ಟು ಅವರೇ ಕೆಲಸ ಮಾಡಬೇಕು, ಸಣ್ಣ ಪುಟ್ಟವನ್ನ ಮಾಡ್ಕೊಬೇಕು. ಆಮೇಲೆ ಈಗ ಏನಾಗಿದೆ ಅಂದರೆ ಎಲ್ಲರದು ಶೋಕಿ ಬದುಕಾಗಿದೆ. ಶೋಕಿ ತೋರ್ಗಾಣಿಕೆ ಎಲ್ಲರದು. ಈಗ ಎಲ್ಲದನ್ನು ನಾವು ಏನು ಮಾಡ್ತೀವೋ ಮಾಡಲ್ಲ, ಅದನ್ನೆಲ್ಲದನ್ನು ಬೇರೆಯವ್ರಿಗೆ ನೋಡಂಗೆ ಮಾಡ್ಬೇಕು ಅಂತೀವಿ. ಈಗ ಒಂದು ಮದುವೆ ಮಾಡಿದ್ರು ನಮ್ಮ ಸಂತೋಷಕ್ಕಿಂತ ಬೇರೆ ನೆಂಟರನ್ನ ಮೆಚ್ಚಿಸೋಕ್ಕೆ ಮಾಡೋದು ಜಾಸ್ತಿ. ಇನ್ನೊಬ್ರಿಗೋಸ್ಕರ ಫಸ್ಟ್ ಅದನ್ನು ಬಿಡ್ಬೇಕು ಮನುಷ್ಯ. ಈಗ ನೋಡಿ, ಈಗೆಲ್ಲ ನಮ್ಮ ಹಳ್ಳಿನಲ್ಲೆಲ್ಲ ಈ ಹುಟ್ಟದ ಹಬ್ಬದ ಕಾರ್ಯಕ್ರಮಗಳು ಇರಲಿಲ್ಲ. ಮಕ್ಕಳದ್ದು ಎಲ್ಲ ಚಿಕ್ಕ ಮಕ್ಕಳದ್ದಿದ್ರೆ ಸಣ್ಣ, ಈಗ ಅದೇ ಒಂದು ದೊಡ್ಡ ಕಾರ್ಯಕ್ರಮ ಆಗ್ಬಿಟ್ಟಿದೆ. ಕಟ್ ಮಾಡಿ ಊರವರೆಲ್ಲ ಕರಿ, ಒಂದು 50 ಜನ ಕರಿ, 100 ಜನ ಕರಿ, ಟೇಬಲ್ ತಬ, ಕುರ್ಚಿ ತಬ, ಊಟಕ್ಕಿಡು, ಡಮ್ ಡಮ್ ಅನ್ಸು. ಅದೇನಾಗ್ತದೆ, ಇದ್ದವನು ಮಾಡ್ದ ಅಂದ್ಕೊಳ್ಳೆ ಇಲ್ದಿದ್ದವನು ಮಾಡ್ಬೇಕಾಗ್ತದೆ. ವಾವ್. ಮತ್ತು ಮಂತ್ರಮಂಗಲ ಹುಟ್ಟಿದೆ ಅದಕ್ಕಲ್ಲ ಸರ್. ಈಗ ಉಳ್ಳವರು ದೊಡ್ಡ ದೊಡ್ಡ ಮದುವೆಗೆ ಬಳೆ ಚೈನ್ ಗಿನೆಲ್ಲ ಹಾಕೊಂಡು ಓಡ್ತಿರ್ತಾರೆ. ಇಲ್ದಿರೋರ್ಗು ಹೆಂಗೋ ಕಷ್ಟಪಟ್ಟನ್ನು ಹಾಕೋಬೇಕು ಅಂತ ಹಾಕ್ಲೇಬೇಕಾಗ್ತದೆ. ಅದರಲ್ಲೂ ಇನ್ನೊಂದು ಹೆಂಗೆ ಗೊತ್ತಾ, ಈಗ ನೀವ್ಯಾರೋ ಅವ್ರು ಯಾರೋ, ನೀವು ಹೆಂಗಿದ್ರು ನಮಗೆ ಸಂಬಂಧ ಇರಲ್ಲ. ನಾವೇ ಅಣ್ಣ ತಮ್ಮದಿಕ್ಳಿದ್ರಲ್ಲಿ ಒಬ್ಬ ತುಂಬ ಇದಾಗಿ ಮಾಡಿದಾಗ ಇನ್ನೊಬ್ಬ ತಮ್ಮನ ಯಾರೋ ಇದ್ದವನು, ಅವನು ಇಲ್ದಿದ್ದವನು ಏನೇ ಮಾಡಿದ್ರು ಮನೇಲಿ ಆ ಒತ್ತಡ ಇರ್ತದೆ ಅವನಿಗೆ. ಕರೆಕ್ಟ್, ಮನೇಲಿ ಶುರು ಆಗ್ತದೆ. ಆಮೇಲೆ ಭಾಳಷ್ಟು ಜನಕ್ಕೆ ಏನು ಗೊತ್ತಾ, ಲೆಕ್ಕನೇ ಬರೆಯಲ್ಲ. ಈಗ ನಾವು ಏನೇ ಮಾಡಿದ್ರು ಲೆಕ್ಕ ಬರೆದ್ರೆ ಮಾತ್ರ ಗೊತ್ತಾಗೋದು ಎಷ್ಟು ಹೋಯ್ತು ಎಷ್ಟು ಬಂತು ಅಂತ. ಈಗ ನೀವು ಇವತ್ತು ಬೆಳಗ್ಗೆ ಒಂದು 1000 ರೂಪಾಯಿ ಜೋಬಿಗೆ ಹಾಕೊಂಡು ಹೊರಟಿರ್ತೀರಪ್ಪ, ಸಾಯಂಕಾಲ ನಿಮ್ಗೆ 1000 ರೂಪಾಯಿ ಖರ್ಚಾಗಿರ್ತದೆ. ಏನಕ್ಕೆ ಖರ್ಚಾಯಿತು ಅಂದರೆ ಲೆಕ್ಕ ಇರಲ್ಲ. ಅವತ್ತೇ ಕೇಳಿದ್ರೆ ನಿಮಗೆ ಗೊತ್ತಿರ್ತದೆ. 4 ದಿನ ಬಿಟ್ಟರೆ ಎಂಥದ ಖರ್ಚಾಯಿತು ಅಂತೀವಿ. ಆಮೇಲೆ ಆ ದುಡ್ಡು ಏನಾಯಿತು ಅಂತಲೂ ಗೊತ್ತಾಗಲ್ಲ. ನೀವು ಅದೇ ಲೆಕ್ಕ ಬರೀರಿ, ನಿಮಗೊಂದು ಲೆಕ್ಕ ಸಿಗ್ತದೆ. ನನ್ನ ಬಜೆಟ್ ಇಷ್ಟು, ನಾನು ಇಷ್ಟು ಇದರಲ್ಲಿ ಉಳಿಸ್ಬೋದಿತ್ತು. ಅದು ಮಾಡಲ್ಲ, ಲೆಕ್ಕನೇ ಬರೆಯಲ್ಲ ಯಾರು. ಇವತ್ತಿನ ಜನ ಮಕ್ಕಳಿದಾರಲ್ಲ, ಯಾರೂ ಲೆಕ್ಕ ಬರೆಯಲ್ಲ. ಯಾಕೆ ಹಿಂಗಾಯ್ತು? ಜನರ ದುಡ್ಡು ಜಾಸ್ತಿ ಆಯ್ತಾ? ಹೌದು. ಈ ಕಾರ್ಡ್ಗಳು ಬಂತು. ಈಗೇನಾಗ್ತಿತ್ತು, ಈಗ ಈಗ ನಮ್ಮ ಮನೇಲಿ ಏನು ಅಂತ ಹೇಳಿದ್ರೆ, ದುಡ್ಡಲ್ಲಿ ಇಟ್ಟಿರ್ತೀವಿ ಯಾವುದೋ ಒಂದು ಜಾಗದಲ್ಲಿ, ಅವನು ಕೊಡ್ತಾನೆ, ನಾನು ಕೊಡ್ತೀವಿ. ಯಾರೇ ಕೊಟ್ಟರು ಫಸ್ಟ್ ಲೆಕ್ಕ ಬರಿ ಅಂತೀವಿ. ಈಗ ಹಿಂದೆಲ್ಲ ಏನು ಹೇಳ್ತಿದ್ರು ಅಂದರೆ, ನೀನು ನೀರು ಬೇಕಾದ್ರೆ ಹೊಳೆಗೆ ಹಾಕಲ್ಲ, ದುಡ್ಡು ತೊಗೊಂಡು ಹೊಳೆಗೆ ಹಾಕು, ಬರೀ ಲೆಕ್ಕ ಮಾಡಿ ಹಾಕು, ಇಷ್ಟು ಹಾಕಿದೆ ಅಂತ ಬರೀ ತಿಪ್ಪೆಗೆ ತಪ್ಪದೆ ಲೆಕ್ಕ ಬರ್ಕೊಂಡು. ಈಗೇನಾಗಿದೆ ಅಂದರೆ ಎಲ್ಲ ಕಾರ್ಡು ಇದು ಸುಮ್ಮನೆ ಹೋಗೋದು, ಉಜ್ಜೋದು, ಫೋನಲ್ಲಿ ಕಳಿಸೋದು, ಏನಾಯಿತು ಅನ್ನೋದೇ ಗೊತ್ತಿಲ್ಲ. ಆಮೇಲೆ ಈ ಕ್ರೆಡಿಟ್ ಕಾರ್ಡ್ಗಳು ಸಿಕ್ಕಾಪಟ್ಟೆ ಸಾಲ ಅದು ಏನಾಗ್ತದೆ ಅಂತಲೇ ಗೊತ್ತಿರಲ್ಲ. ಮೊದಲೇನಾಗ್ತಿತ್ತು, ನಿಮಗೆ ನಮ್ಮ ಜೋಬಲ್ಲಿ ದುಡ್ಡು ಎಷ್ಟಿದೆಯೋ ಅಷ್ಟಕ್ಕೆ ವ್ಯವಹಾರ ಮಾಡಿಕೊಂಡು ಬದುಕೋರು ಮನೆಗೆ ಬರ್ತಿದ್ದು, ಹೌದಾ ಅಲ್ಲ? ಈಗ ಆ ಕಾರ್ಡಿಂದ ಒಂದು ಲೆಕ್ಕ ಇಟ್ಕೊಂಡೇ ಮಾಡೋದು ನಾವು. ಅದಿದೆಯಲ್ಲ, ಒಂಚೂರು ಕಾಲು ದೊಡ್ಡದು ಮಾಡ್ಬೋದು ಅಂತ. ಅವಾಗ ಏನಾಗ್ತದೆ, ಅದು ಮನೇಲಿ ಹೆಂಗಸ್ರಿಗೆ ಏನಾಗ್ತದೆ ಅಂದರೆ, ಈಗ ನಾವು ಅಂಗಡಿಗೆ ಹೋದಾಗ ನೋಡಪ್ಪ ನಮ್ಮ ಹತ್ರ ಇರೋದು ಇಷ್ಟು ಹೇಳ್ಬಿಡ್ತಿದ್ದು. ಅವಾಗ ಹೆಂಗಸರು ಯಾರೇ ಶಾಪಿಂಗ್ ಮಾಡೋದಾದರೂ ಆ ಮಿತಿನಲ್ಲಿ ಮಾಡ್ತಾರೆ. ಈಗ ಹಂಗಲ್ಲ, ಕಾರ್ಡ್ ಇದೆ,
ಉಜ್ಜನ. ಅದು ಉಜ್ಜಿದ್ದು ಯಾವತ್ತೋ ಒಂದು ನಿನ್ ಗುದ್ಕು ಬರ್ತದ. ಸಾಲವನ್ನು ಕೊಂಬಾಗ ಹಾಲೋಗರಂತೆ. ಹಾಂ, ಹಾಲವನ್ನು ಬಂದು ಕೇಳಿದಾಗ ಕಿಬ್ಬದಿಯ ಕೀಲು ಮುರಿದಂಗೆ ಸರ್ವಜ್ಞ. 2 ತಿಂಗಳು ಕ್ರೆಡಿಟ್ ಕಾರ್ಡ್ ಪೀರಿಯಡ್ ಮುಗಿದ್ಮೇಲೆ ಬರುತ್ತೆ ಇಷ್ಟೊಂದು ಬಿಲ್ಲು. ಬರ್ತದೆ. ಹಳ್ಳಿಲೂ ಹಿಂಗೆ ಆಗಿದ್ದಾವೆ ಸರ್? ಹಳ್ಳಿನೂ ಹಿಂಗೆ ಆಗಿದೆ. ಹಳ್ಳಿನೂ ಸರಳವಾಗಿಲ್ವ ಈಗ? ಯಾಕಂದ್ರೆ ನೀವು ರೈತ ಹೋರಾಟದಲ್ಲಿ ನೀವು ಒಂದು ಊರಲ್ಲಿ 100 ಜನ ತಗೊಳ್ಳಿ, 100 ಜನದ್ದು ಒಂದು ಲಿಸ್ಟ್ ಮಾಡ್ಕೊಳ್ಳಿ. ಅಲ್ಲಿಯ ಲೋಕಲ್ ಸೊಸೈಟಿಗೆ ಹೋಗಿ ಈ 100 ಜನರದ್ದು ಎಷ್ಟು ಸಾಲ ಇದೆ ಅಂತ ತಗೊಳ್ಳಿ. ಅಲ್ಲಿ ನ್ಯಾಷನಲೈಸ್ ಬ್ಯಾಂಕಿಗೆ ಹೋಗಿ ಅವ್ರ ಹತ್ರ, ಸರ್ ಈ 100 ಜನರಲ್ಲಿ ನಿಮ್ಮ ಹತ್ರ ಎಷ್ಟು ಜನ ಇದೆ? ಅದರಲ್ಲೇ 75 ಜನ ಅವರೇ. ಇನ್ನೊಂದು ಪಕ್ಕ PLD ಬ್ಯಾಂಕಿಗೆ ಹೋಗಿ ಅಲ್ಲಿ ಹೋಗಿ ನೋಡಿ, ಅದರಲ್ಲೇ ಮತ್ತೆ 50 ಜನ ಅವರೇನೆ. ಅದೇ 100 ಜನನೇ ಎಲ್ಲ ಕಡೆನೂ ಸಾಲ ಮಾಡ್ತಾನೆ ಇರ್ತಾರೆ. ಇವ್ರು ತಂದು ಇವ್ರಿಗೆ ಕೊಡೋದು, ಇವ್ರು ತಂದು ಅವ್ರಿಗೆ ಕೊಡೋದು. ಇದೊಂದು ಚಕ್ರವ್ಯೂಹ ಹಂಗಾರೆ. ಹೌದು. ಆಮೇಲೆ ನೀವು ಹೊಸ ಫೈನಾನ್ಸ್ ಆದರೆ ಈ ಜೇನುಳ ಮುತ್ತಂಗೆ ಮುತ್ತಾರೆ ಯಾರು? ಇವರೇನೆ. ಇವ್ರಿಗೆ ಕಟ್ಟಕ್ಕೆ ಅವ್ರ ಹತ್ರ ಹೋಗೋದು. ಹಳೆ ಫೈನಾನ್ಸಿಗೆ ಕಟ್ಟಕ್ಕೆ ಹೊಸ ಫೈನಾನ್ಸಿಗೆ ಹೋಗೋದು. ಓಕೆ, ಒಂದು ಹುಲಿ ಸಾಕಾಗಿ ಇನ್ನೊಂದು ಹುಲಿ ಎತ್ತದೆ. ಹಿಂಗೋಗುತ್ತೆ ಸರ್. ಹಂಗಾರೆ ಹಳ್ಳಿಲಿ ಸಾಲ ಮಾಡಿದ್ರೆ ರಿಲ್ಯಾಕ್ಸ್ ಆಗಿ ಬದುಕೋ ಜನವೇ ಕಮ್ಮಿ ಆಗಿದ್ದಾರೆ. ಇದ್ದಾರೆ ಕೆಲವರು ಇಲ್ಲ ಅಂತಿಲ್ಲ. ಅವ್ರ ಮಿತಿನಲ್ಲಿ ಅವ್ರು ಬದುಕೋರು ಭಾಳ ಜನ ಇದ್ದಾರೆ. ಬಟ್ ತುಂಬ ಜನ ಖರ್ಚು ಜಾಸ್ತಿ. ಏನು ಮಾಡ್ತಾರೆ ಅಂದರೆ, ಈಗ ಮುಂದಿನ ವರ್ಷ ಒಂದು 10 ಕ್ವಿಂಟಾಲ್ ಅಡಿಕೆ ಆಗ್ತದೆ, ಈ ವರ್ಷ 8 ಆಗಿದೆ, ಮುಂದಿನ ವರ್ಷ 10 ಆಗ್ತದೆ ಅಂಥೇಳಿ ಒಂದು 4-5 ಲಕ್ಷ ರೂಪಾಯಿಗೆ ಎಸ್ಟಿಮೇಟ್ ಹಾಕ್ತಾರೆ. ಮುಂದಿನ ವರ್ಷ 5 ಆದರೆ, ಈ ವರ್ಷ 50 ಇದ್ದಿದ್ದು ಮುಂದಿನ ವರ್ಷ 40 ಆದರೆ ರೇಟು. ಈಗ ನಾವೆಲ್ಲ ಏನು ಮಾಡ್ತೀವಿ ಅಂದರೆ, ಕ್ರಾಪಲ್ಲೂ 75% ಎಕ್ಸ್ಪೆಕ್ಟ್ ಮಾಡ್ತೀವಿ, ರೇಟಲ್ಲೂ 75% ಮಾಡ್ತೀವಿ. ಸೊ ನಮ್ಮ ಬಜೆಟ್ ಇಷ್ಟಪ್ಪ ಈ ವರ್ಷಕ್ಕೆ ಅಂತ ಮಾಡ್ತೀವಿ. ಜನರಲ್ಲಾಗಿ ಏನು ಮಾಡ್ತಾರೆ ಹುಡುಗರೆಲ್ಲ, ಈ ವರ್ಷ 10 ಆದರೆ ಮುಂದಿನ ವರ್ಷ 12 ಆಗ್ತದೆ ಅಂತ ಲೆಕ್ಕ ಆಗ್ತದೆ. ರೇಟ್ 10 ಇದ್ದು ಈ ವರ್ಷ 50,000 ಇದ್ದು ಮುಂದಿನ ವರ್ಷ 60 ಆಗುತ್ತದೆ. ಇವೆಲ್ಲ ನಮ್ಮ ಎಕ್ಸ್ಪೀರಿಯನ್ಸ್ ಅಷ್ಟೇ, ಇದ್ರಲ್ಲಿ ಸರಿ ತಪ್ಪು ನಾನು ಹೇಳ್ತಾ ಇಲ್ಲ. ಅಲ್ಲ, ನಾವು ಯಾವಾಗಲೂ ಈ ಥರದ್ರಲ್ಲಿ ನೀವು ಹೇಳಿದಾಗೆ ಕಮ್ಮಿ ಲೆಕ್ಕ ಹಾಕೊಂಡು ಜಾಸ್ತಿ ಬಂದರೆ ಖುಷಿ ಆಗುತ್ತೆ, ಜಾಸ್ತಿ ಲೆಕ್ಕ ಕಮ್ಮಿ ಬಂದರೆ ತುಂಬ ಡಿಸಪಾಯಿಂಟ್ ಆಗ್ತೀವಿ, ಕಮಿಟ್ ಆಗ್ತೀವಿ. ಈಗ ತುಂಬ ಕಡೆ ಹೇಳ್ತಾರೆ ನೋಡಿ, ಉದಾಹರಣೆ ಕಾಫಿ ಹೂ ಬಿಟ್ಟ ತಕ್ಷಣ ಹೋಗಿ ಕಾರ್ ಬುಕ್ ಮಾಡಿಬಿಡ್ತಾರೆ ಎಲ್ಲ ಹೊಸ ಕಾರ್ಗಳು ಅಂತೆಲ್ಲ. ಹೌದು. ಈಗ ನಾನು ಉದಾಹರಣೆಗೆ ನಮ್ಮ ತಂದೆ ಹೊಸ ಕಾರ್ ಅನ್ನೋದನ್ನು ತಗೊಳಕ್ಕೆ ನಾವು ಹೆಚ್ಚು ಕಡಿಮೆ 60 ವರ್ಷದ ಹಿಂದೆ ಕಾರ್ ಇಟ್ಟವರು. ಓಹೋ, ಜನ ಅವಾಗ ಸೈಕಲ್ಲೇ ವಾವ್ ನೋಡ್ತಿರ್ತಾರೆ. 60 ವರ್ಷದ ಹಿಂದೆ ಕಾರ್ ಇಟ್ಟರೆ ಹೊಸ ಕಾರ್ ತಗೊಳಕ್ಕೆ 25 ವರ್ಷ ಆಯಿತು. ಅದೇ ಕಾರ್ 25 ವರ್ಷ. 3rd ಹ್ಯಾಂಡು, 2nd ಹ್ಯಾಂಡು ಆ ಥರ ತಗೊಂಡು ಬರ್ತಾ ಇದ್ದು, ಗೊತ್ತಾಯ್ತಾ? ಈಗ ನಾನು ಕಾರ್ ತೊಗೊಳ್ಬೇಕಾದ್ರೂ ಮನೆಗೆ ಬಂದು ನಮ್ಮ ತಂದೆ ಜೊತೆ ಇದ್ರೂ ಹೊಸ ಕಾರಿಗೆ ಬರ್ಬೇಕಾದ್ರೆ ನನಗೂ ಒಂದು 15-20 ವರ್ಷ ಆಯಿತು. ನಾನು ತೊಗೊಳೋದಾದ್ರೆ 2nd ಹ್ಯಾಂಡೇ ತೊಗೊಳ್ತಿದ್ದೆ. ನಮ್ಮ ಲೆಕ್ಕ ಏನು ಅಂದರೆ, ಈಗ 10 ಲಕ್ಷ ರೂಪಾಯಿ ಕಾರು 5 ಲಕ್ಷಕ್ಕೆ ತೆಗೆದುಬಿಟ್ರೆ ಅದ್ರ ಇನ್ನು 5 ಲಕ್ಷದ ಬಡ್ಡಿನಲ್ಲೇ ನಾವು ಕಾರು ಓಡಿಸ್ಬೋದು ಅಲ್ವಾ? ಹೌದು, ಒಂದು ಕರೆಕ್ಟ್. ಆಮೇಲೆ ಏನಾಗ್ತದೆ ಅಂದರೆ, ಅಷ್ಟು ತಿರುಗಾಟ ಇದ್ದರೆ ಪರವಾಗಿಲ್ಲ. ಈಗ ಲಾಂಗ್ ತಿರುಗಾಟಗಳು, ಬೆಂಗಳೂರಿಗೆ ಹೋಗ್ಬೇಕು, ಮತ್ತೊಂದು ಏನೂ ಇರಲ್ಲ. ತೀರ್ಥಹಳ್ಳಿಗೆ ಹೋಗೋದು, ಹೆಚ್ಚು ಅಂದರೆ ಶಿವಮೊಗ್ಗ, ಇಲ್ಲೇ ಮದುವೆ ಮನೆಗಳು ತಿರುಗೋದು, ಅಷ್ಟು ಬಿಟ್ಟರೆ ಏನೂ ಇರಲ್ಲ. ಅವಾಗ ಹೊಸ್ತಿ ಹಾಕಬೇಕು. ಸುಮ್ಮನೆ ನೀವು ಹೇಳಿದ್ರೆ ಜನಕ್ಕೆ ತೋರ್ಸೋಕ್ಕೆ, ಜನಕ್ಕೆ ತೋರಿಸಿ ಅಲ್ಲ. ಸರಿ ತಪ್ಪು ಅಂದ್ರೆ ಅದು ಅವ್ರದ್ದೇ ಸರಿ ಇರ್ಬೋದಿಲ್ಲ, ತಪ್ಪು ಅಂತ ಹೇಳೋದು ಕಷ್ಟ. ಬಟ್ ಅಂಥದ್ರಲ್ಲಿ ತುಂಬ ಜನ ಸಿಕ್ಕಾಕೊಳ್ಳೋದು ನೋಡ್ತೀನಿ ನಾನು. ಸಲ ಸಿಕ್ಕಾಕೊಳ್ಳೋದು ಹೋಗಲ್ಲಿ ಇಲ್ಲಿ ಆಸೆಯನ್ನು ಚಕ್ರವ್ಯೂಹ ಸಿಕ್ಕಾಕೊಳ್ಳೋದು. ಆಮೇಲೆ ಡಿಸಿಪ್ಲಿನ್ ಇರಲ್ಲ. ಫ್ರೆಂಡ್ಸು ಹಂಗೆ ದಿಕ್ಕು ತಪ್ಪಿಸ್ತಾರೆ. ದಿನ ಸಂಜೆ ಗೋಷ್ಠಿಗಳು, ನೆಂಟರಿಷ್ಟರು ದಿಕ್ಕು ತಪ್ಪಿಸ್ತಾರೆ. ಈಗ ನಿಮಗೆ ಅಪ್ಪ, ಈಗ ನಿಮ್ಮನ್ನು ಯಾರಾದರೂ ನೀ ಏನಾದ್ರು ಉಳಿಸಿದೀನಪ್ಪ ಅಂತ ಕೇಳಾರ? ಈಗ ಅಪ್ಪ ಅಮ್ಮ ಏನಾದ್ರು ಇದ್ದರೆ ಕೇಳ್ತಾರೆ, ಆಯ್ತಪ್ಪ ನೀ ಏನಾದ್ರು ಉಳಿದವ್ರು ಯಾರಾದರೂ, ಈಗ ನೀನು ಇಷ್ಟು ವರ್ಷ ದುಡ್ದಿಯಲ್ಲಪ್ಪ ಕಷ್ಟಕ್ಕೆ ಅಂತ ಏನಾದ್ರು ಉಳಿಸಿಯ ಅಂತ ಕೇಳಿದಾರೆ ಯಾರಾದರೂ? ಕೇಳಲ್ಲ, ಯಾರು ಕೇಳಲ್ಲ. ಕಷ್ಟ ದಿನ ಒಂದು ಬರುತ್ತೆ, ಅದಕ್ಕೆ ಏನು ಮಾಡ್ಕೊಂಡಿದ್ದೆ ಯಾರು ಕೇಳಲ್ಲ. ಈಗ ನಮ್ಮ ತಂದೆನೇ ಹೇಳೋರು, ನಾವು ಏನಕ್ಕಾರು ಇನ್ವೆಸ್ಟ್ ಮಾಡ್ತಾ ಇದ್ರೆ, ಅಲ್ಲಪ್ಪ ಒಂದಿನ ಏನೋ ಹಾಸ್ಪಿಟ್ಲು ಕಷ್ಟ ಅಂತ ಹೇಳಿದ್ರೆ ಒಂದು 4 ಲಕ್ಷ ಬೇಕು ಅಂದರೆ ಮಾರೋಣ ಅನ್ನೋದು ನಾವು. ತಕ್ಷಣ ಮಾರೋಕ್ಕಾಗುತ್ತೆ? ಅವ್ರು ಹೇಳೋದು ಯಾರು ತಗೊಳ್ತಾರೆ? ಈ ಕಾಫಿ ತೋಟದ ಬೆಲೆ ಎಲ್ಲ 25 ಲಕ್ಷಕ್ಕೆ ಹೋಗಿದ್ದು ಈಗ 8-10 ಲಕ್ಷಕ್ಕೆ ಬಂದಿದೆ. ಕೇಳೋರೆ ಗತಿ ಇಲ್ಲ ಎಕರೆಗೆ. ಓ, ಯಾಕೆ ಕಾಫಿ ರೇಟ್ ಬಿದ್ದೈತಾ? ಬಿದ್ದೋಗಿದೆ, ವರ್ಕೌಟ್ ಆಗಲ್ಲ. ಈ ಲೇಬರ್ ಇದರಲ್ಲಿ ವರ್ಕೌಟ್ ಆಗಲ್ಲ. ಓ, ಕಾಫಿ ಬೆಳೆಗಾರ ಅಂದರೆ ಒಂದು ದೊಡ್ಡ ಪ್ರತಿಷ್ಠೆ ಇತ್ತು ಒಂದು ಕಾಲದಲ್ಲಿ. ಎಲ್ಲ ಹೋಯ್ತು. ಈಗ ಏನೋ ಕೆಲವರು ಈ ಪೆಪ್ಪರ್ ಗಿಪ್ಪರ್ ಬೆಳೀತಾರಲ್ಲ,
ಅವರೆಲ್ಲ ಒಂದು ಸ್ವಲ್ಪ ಇದು ಮಾಡ್ಕೊತಾರೆ ಬಿಟ್ಟರೆ ಅವರು ತುಂಬ ಕಷ್ಟದಲ್ಲಿದ್ದಾರೆ. ಏನಾಗಿದೆ ಎಲ್ಲರದು ಬ್ಯಾಂಕ್ಗಳ ಬುಕ್ ಬ್ಯಾಲೆನ್ಸ್ ಇದ್ದಂಗೆ ಇರುತ್ತೆ, ಕಾಣಿಸ್ತಾ ಇಲ್ಲ, ಇರುತ್ತೆ, ಕೈಗೆ ಬರಲ್ಲ. ಈಗ ಬ್ಯಾಂಕ್ನವನು 100 ಕೋಟಿ ಸಾಲ ಕೊಟ್ಟಿರ್ತಾನೆ, ಅವನು ಯಾರೋ ಮೇಲಿನ ಬ್ಯಾಂಕ್ನವನಿಗೆ 100 ಕೋಟಿ ತೊಗೊಂಡು ವಾಪಸ್ ಕೊಡೋ ಸ್ಥಿತಿ ಇಲ್ಲ. ಅದನ್ನು 1 ವರ್ಷ ಅಲ್ಲ 5 ವರ್ಷ ಟೈಮ್ ಕೊಡ್ತೀನಿ, ಆ 100 ಕೋಟಿ ವಾಪಸ್ ತಂದು ಕೊಡು ಅಂದರೆ ಇಲ್ಲ, ಯಾವ ವಾಪಸ್ ಬರಲ್ಲ. ಸುಮ್ಮನೆ ಬುಕ್ಸಲ್ಲಿ ಹಿಂಗೆ ರೊಟೇಟ್ ಆಗ್ತಾ ಇರ್ತದೆ. ಈ ಗಾಳಿಗೆ ಇನ್ನೊಂದಿಷ್ಟು ಹೊಸ ಗಾಳಿ ಬಿಟ್ಟರೆ ಅದನ್ನು ಹಿಡಿದು ತರೋಕ್ಕಾಗ್ತದ, ಅದು ಗಾಳಿ ಜೊತೆ ಸೇರೋಗಿತ್ತು. ನಿಮ್ಮ ಟೋಟಲ್ ಎಷ್ಟು ಅಡಿಕೆ ಇದೆ ಸರ್? ಎಷ್ಟು ಎಕರೆ ಅಡಿಕೆ ಸರ್ ಟೋಟಲ್? ನಮ್ಮದೊಂದು 12-13 ಎಕರೆ ಇದೆ ಅಡಿಕೆ ಅಷ್ಟೇ. ಅವರೇಜು ಉತ್ಪನ್ನ ಎಷ್ಟು ಸರ್, ವಾರ್ಷಿಕ ಉತ್ಪನ್ನ? ಏನು ಒಂದು 100 ಕ್ವಿಂಟಾಲ್, 110 ಕ್ವಿಂಟಾಲ್, 120 ಕ್ವಿಂಟಾಲ್. ಓಕೆ, ಅರೌಂಡ್ 25 ಲ್ಯಾಕ್ಸ್. 25 ಎಲ್ಲ ಜಾಸ್ತಿ ಆಗ್ತದೆ. ಅಂದರೆ ಖರ್ಚು ಕಳೆದು ನೆಟ್ ಕೇಳ್ತಾರೆ. ನೆಟ್ ಅಷ್ಟೇ. ಅದು ಏನು ಕಷ್ಟ, ಈಗೆಲ್ಲ ವಿಪರೀತ ಖರ್ಚು. ಈಗ ನೋಡಿ, ಈಗ ಈ ಬೇಸಾಯ ಗೊಬ್ಬರ ಮಣ್ಣು ಇದು ಮಾಡಿಸೋದ್ವಲ್ಲ, ಏನಿಲ್ಲ ಅಂದರೆ ಇದು ಒಂದು 4 ಎಕರೆ 5 ಎಕರೆಗೆ ಒಂದು 4 ಲಕ್ಷ ರೂಪಾಯಿ ಖರ್ಚಾಯ್ತು. ಈಗ ಲೇಬರ್ ಅವನೇ ಆಗೊಬ್ಬ ಬಂದು ಬೈಸ್ಕೊಂಡ ನೋಡಿ. ಹಾಂ, ಅವನೀಗ ಅವ್ರು 12 ಜನ ಇದ್ದಾರೆ. ಅವ್ರು ಹೆಚ್ಚು ಕಡಿಮೆ ದಿನ ಪೇಮೆಂಟ್ ಒಂದು 8,000-9,000 ಆಗ್ತದೆ. ಅವರು ಈಗಾಗಲೇ 30 ದಿನ ಆಯ್ತೇನೆ ಅವ್ರು ಬಂದು. 2 ಲಕ್ಷ ಆಯ್ತು ಪೇಮೆಂಟ್. ಗೊಬ್ಬರ ಮಣ್ಣು, ಟ್ಯಾಕ್ಟ್ರಲ್ಲಿ ಗೊಬ್ಬರ ಹೊಡೆಯೋದು, ಟ್ಯಾಕ್ಟ್ರ್ ಬಾಡಿಗೆ, ಗೊಬ್ಬರದ ದುಡ್ಡು, ಕೆಮಿಕಲ್ ಮೆನ್ಯೂರು, ತುಂಬ ಕಾಸ್ಟ್ಲಿ ಅಂದರೆ ತುಂಬ ಕಾಸ್ಟ್ಲಿ. ಆಮೇಲೆ ಮನುಷ್ಯನಿಗೆ ಹವ್ಯಾಸಗಳಿರಬಾರ್ದು. ನೀವು ಹವ್ಯಾಸಗಳಿದ್ದವರಿಗೆ ನೀವು ಎಷ್ಟು ದುಡ್ಡು ಕೊಟ್ಟರು ಸಾಕಾಗಲ್ಲ ಅವ್ರಿಗೆ. ಹವ್ಯಾಸ ಮೀನ್ಸ್ ಚಟ ಅಂದರೆ ಅದೇ ಖರ್ಚಿನ ಚಟಗಳು. ಕ್ಲಬ್ಬು ಗಿಬ್ಬುಗಳು ಅಲೆಗೆ ಶುರು ಮಾಡಿದ್ರೆ ಯಾವ ದುಡ್ಡು ಉಳಿಯಲ್ಲ. ಈಗ ದಿನ ಭಾಳ ಡೀಸೆಂಟಾಗಿ ಒಂದು 2 ಪೆಗ್ ಹಾಕ್ಬೇಕು ಅಂದ್ರೂ ಎಷ್ಟಾಗ್ತದೆ ಹೇಳಿ ಕ್ಲಬ್ಬಿಗೆ ಹೋಗಿ ಅಲ್ವಾ? ಸಿಂಪಲ್ಲಾಗಿ ಡೈಲಿ 1,000. ಸೊ ಅವನು 40 ವರ್ಷ 50 ವರ್ಷ ಲೈಫ್ ಸ್ಪ್ಯಾನಲ್ಲಿ ಅವನ ಜವಾಬ್ದಾರಿ ಬಂದಮೇಲೆ ಒಂದು 30-40 ವರ್ಷದಲ್ಲಿ ಅದಕ್ಕೆ ಎಷ್ಟು ಖರ್ಚಾಗಿರ್ತದೆ. ಕೆಲವರು ಪ್ರಶ್ನೆ ಕೇಳ್ತಾರೆ, ಇಷ್ಟೆಲ್ಲ ಮಾಡೋದು ಏನಕ್ಕೆ ಮತ್ತೆ? ಅದು ಸರಿ, ಅದು ತಪ್ಪು ಅಂತ ನಾನು ಹೇಳಲ್ಲ, ತಪ್ಪು ಅಂತಲ್ಲ ನಾನು ಹೇಳಲ್ಲ. ಈ ಕೆಲವರಿಗೆ ಆ ಖರ್ಚು ಇರಲ್ಲ, ಅದು ಉಳಿದೋಗುತ್ತೆ, ಅವನಿಗೆ ಉಳಿತದೆ. ಹಾಗೆ ಈ ಕೆಲವರು ಈಗಲೂ ಇದ್ದಾರೆ. ಕೆಲವರು ವಾರಕ್ಕೊಂದ್ಸರಿ ತೀರ್ಥಹಳ್ಳಿಗೆ ಹೋಗಿ ಏನು ಬೇಕೋ ಅದನ್ನೆಲ್ಲ ತರ್ತಾರೆ, ಇಡ್ತಾರೆ. ಒಂದು ವಾರಕ್ಕೆ ಒಂದೇ ಸರಿ ಅವ್ರು ವೆಹಿಕಲ್ ತೆಗಿಯೋದು. ಇನ್ನು ಕೆಲವರು ದಿನ ಹೋಗ್ತಾರೆ, ಕೆಲವರು ದಿನಕ್ಕೆ 2 ಸರಿ ಹೋಗೋರು ಅದಾರೆ. ಏನೋ ಒಂದು ತರಕಾರಿ ಬೇಕೋ ಹೋಗು, ಕೊತ್ತಂಬರಿ ಸೊಪ್ಪು ಹೋಗು 12 ಕಿಲೋಮೀಟ್ರ್ ಹೋಗಿ 12 ಕಿಲೋಮೀಟ್ರ್ ಬಂದರೆ. ನಮ್ಮ ಕಾಲದಲ್ಲೆಲ್ಲ ಏನು ಮಾಡ್ತಿದ್ವು ಅಂದರೆ ಡೌನ್ ಸಿಕ್ಕಿದ್ರೆ ಸ್ಕೂಟ್ರ್ ಆಫ್ ಮಾಡಿಕೊಂಡು ಒಂಚೂರು ಉಳಿದ್ರೆ ಉಳಿಲ್ಲಪ್ಪ. ನಿಮ್ಮ ಅಭಿಮಾನಿಗಳು ತುಂಬ ಜನ ಇದ್ದಾರೆ ಈ ಊರಲ್ಲಿ. ಇನ್ನೇನು ಅವರೇ ನಮ್ಮ ಆಸ್ತಿ ಮತ್ತು ಇನ್ನೆಂತ. ಇದು ನಿಮ್ಮದೇ ಕಾಫಿ ತೋಟ ಇದು? ಕಾಫಿ ಒಂದು 6 ಎಕರೆ ಇದೆ ಅಷ್ಟೇ. ಸುಮ್ಮನೆ ಒಂದು ಟ್ರಯಲ್ ಮಾಡಿದ್ದು. ಇದು ಕಾಫಿ ಝೋನ್ ಅಲ್ಲ, ಇದು ಚಿಕ್ಕಮಂಗ್ಳೂರು ಕೊಪ್ಪದಿಂದ ಈಚೆಗಿಲ್ಲ. ನಾನು ನೋಡೋಣ ಅಂತ ಒಂದು ಪ್ರಯತ್ನ ಮಾಡಿದೆ, ವರ್ಕೌಟ್ ಆಗಿದೆ. ಔಟ್ ಆಗಿಲ್ಲ, ವರ್ಕಲ್ಲಿದೆ ಅಷ್ಟೇ. ಅದಕ್ಕಾಗಿ ಏನು ಭಾಳ ಆ ಕಡೆನೂ ಹೋಗಿಲ್ಲ, ಈ ಕಡೆ ಹೋಗಿಲ್ಲ. ಸ್ವಲ್ಪ ಮೆಣಸು ಬೆಳೀತಿದ್ದಾಗ ಚೆನ್ನಾಗಿತ್ತು. ಈಗ ಮೆಣಸು ಕಂಪ್ಲೀಟ್ ಹೋಯ್ತು. ಸ್ವಲ್ಪ ಅಡಿಕೆ ಇದೆ, ಅದರಲ್ಲೂ ಮಧ್ಯ. ಕಾಫಿ ಮಧ್ಯೆ ಅಡಿಕೆ ಹಾಕ್ಬೋದು. ಅದಕ್ಕೆ ಕಾಫಿ ಒಂಚೂರು ನೆಳ್ಬೇಕಲ್ಲ, ಅದೇನೆ ಹಾಕ್ಬೋದು. ಬಟ್ ಏನು ಅಂದರೆ ಗೊನೆ ತೆಗಿಯೋದು ಎಲ್ಲ ಕಷ್ಟ. ನಾವೇನು ಮಾಡಿದ್ದೀವಿ, ರೋಡ್ ಮಾರ್ಜಿನ್ನಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಹಾಕಿದ್ದೀವಿ. ಓಕೆ, ಹೋಗೋಣ ಸರ್. ಎಸ್. ಕಲಾ ಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದ್ರೆ ಕಲಾ ಮಾಧ್ಯಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ತಪ್ಪದೇ ಮಾಡಿ. ಸ್ನೇಹಿತರೆ, ಕಲಾ ಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.